ನೋಡ್ರಿ ಯಾವ ಜೋಡೆ ಬರಲಿ ಮತ್ತೊಂದು ಬರಲಿ ಅಲ್ಲಿ ಆರ್ಆರ್ ನಗರದಲ್ಲಿ ಮತ್ತು ಶಿರಾದಲ್ಲಿ ಎರಡೂ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ದೊಡ್ಡ ಅಂತರದಲ್ಲಿ ಗೆಲ್ಲುವುದು ನಿಶ್ಚಿತ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಸಹಿತ ಶಿರಾದ ಕ್ಯಾಂಪೇನಿಗೆ ಹೋಗ್ತಾ ಇದ್ದಾರೆ ನಾಳೆ ಆರ್ಆರ್ ನಗರಕ್ಕೂ ಹೋಗ್ತಾ ಇದ್ದಾರೆ ಎರಡೂ ಕ್ಷೇತ್ರಗಳಲ್ಲಿ ಆಲ್ಮೋಸ್ಟ್ ಈ ಗೆದ್ದಂತಾಗಿದೆ ಇನ್ನು ಎಷ್ಟು ಮತಗಳ ಅಂತರದಿಂದ ಗೆಲ್ತಾರೆ ಅನ್ನೋದು ಒಂದೇ ಉಳಿದದು ನಾ ಹೇಳ್ತೀನಿ ಇದು ಕಾಂಗ್ರೆಸ್ ಅವರು ಸೋಲಕ್ಕೆ ಹತ್ತಿಕೊಳ್ಳಿ ಇಲ್ಲಿ ಚಾಲು ಮಾಡ್ತಾರೆ ಸೋಲೋದು ಬಿಟಿ ಚಾರ್ಟ್ ಆಗಿದೆ ಯಾರಿಗೆ ಕಾಂಗ್ರೆಸ್ ಅವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಅದು ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ ಹೀಗಾಗಿ ಅವರು ಡೇ ಬೈ ಡೇ ಈ ಹೊರಗಿನವರು ಕರ್ಕೊಂಡ್ಬಂದು ಅವರು ಕೆಲಸ ಮಾಡ್ತಿದ್ದಾರೆ ಅಲ್ಲಿ ಇದ್ದಂಥ ಕಾಂಗ್ರೆಸ್ನ ಆಲ್ಮೋಸ್ಟ್ ಕಾರ್ಯಕರ್ತರು ಎಲ್ಲಿ ಆರ್ ಆರ್ ನಗರದಲ್ಲಿ ಎಲ್ಲರೂ ಸಹಿತ ಬಿ ಜೆ ಪಿ ಜಾಯ್ನ್ ಆಗಿದ್ದಾರೆ ಮುನಿರತ್ನ ಕೂಡ ಅಲ್ಲಿ ಕಾಂಗ್ರೆಸ್ ಅನ್ನುವಂಥದ್ದು ಉಳದೇ ಇಲ್ಲ ಬೇಸ್ ಹೀಗಾಗಿ ಹೊರಗಿನವರು ಕರ್ಕೊಂಡ್ಬರ್ತಾ ಇದ್ದಾರೆ ಜನ ಸ್ಪಂದನ ಮಾಡ್ತಾ ಇಲ್ಲ ಆ ಹಿನ್ನೆಲೆಯಲ್ಲಿ ಇವತ್ತು ಏನಾದರೂ ಈಗ ಸೋಲೋದು ನಿಶ್ಚಿತ ಆಗಿದೆ ಸೋಲೋದಕ್ಕೆ ಕಾರಣಗಳನ್ನು ಈಗಲೇ ಬೇಸ್ ಆಗ್ತಾ ಇದ್ದಾರೆ ಸಿ ಕೆ ಡಿ ಕೆ ಶಿವಕುಮಾರ್ ಅದಕ್ಕೆ ಹಣದ ಆಮಿಷ ಮತ್ತೊಂದು ಹಾಗಾದ್ರೆ ಡಿ ಕೆ ಶಿವಕುಮಾರ್ಗೆ ಹಣ ಏನು ಕಡಿಮೆ ಐತನೋ ಬಿಕಾಸ್ ಇದಲ್ಲ ಹಣ ಅವ್ರೇನು ಖರ್ಚು ಮಾಡೋದಿಲ್ಲ ಹಾಗಾದರೆ ಒಂದು ಪೈಸಾ ಖರ್ಚು ಮಾಡೋದಿಲ್ಲ ಚುನಾವಣೆಯಲ್ಲಿ ಸುಮ್ಮನೆ ಈ ರೀತಿ ಬೇಕಾಬಿಟ್ಟಿಯಾಗಿ ಆಪಾದನೆ ಮಾಡೋ ಮುಖಾಂತರ ಇವತ್ತು ಸೋಲಿನ ಭೀತಿಯಿಂದ ಅಂತ ತಪಸ್ಸುಗಳಿಗೆ ಏನು ಮಾಡ್ತಿರಲ್ಲ ಅದಕ್ಕೆ ಇದೆಲ್ಲ ನಿರಾಧಾರ ಆಪಾದನೆ